పెట్టిగె ఒడవే పెట్టిగె ಇಲ್ಲಿರೋದು ದೆವ್ವ, ಅಲ್ಲಿರೋದು ಮಧುರ. ಪದೇ ಪದೇ ನನ್ನ ಕರೆದು ಯಾಕೆ ನನ್ನನ್ನು ಡಿಸ್ಟರ್ಬ್ ಮಾಡ್ತಿದ್ಯಾ? ಐ ಲೈಕ್ ಇಟ್. ನೀ ಬಂದೇ ಬಿಟ್ಟ್ಯಾ? ನಿನ್ ಹೆಣ ಎತ್ತೋದಕ್ಕಾದ್ರೂ ನಾನು ಬರ್ಲೇಬೇಕಲ್ಲ. ಯಾಕೆ ನನ್ನನ್ನು ಕರೆದಿದ್ದು? ನೋಡು ದೆವ್ವ, ನೋಡು, ನನ್ನ ದೆವ್ವ ಅನ್ಬೇಡ ಅಂತ ಹೆಸರು ಹೇಳ್ಬೇಕು. ನನ್ನ ಹೆಸರು ಪಂಕಜ. ನೀನ್ ಎಂತ ಬೇಕಾದ್ರೆ ಆಗ. ನೀನ್ ಮಾಡ್ತಾ ಇರೋದು ಸರಿಯಿಲ್ಲ ಅಂತ ಹೇಳೋದಕ್ಕೆ ನಾನು ನಿನ್ನ ಅಲ್ಲಿಗೆ ಕರೆಸಿದ್ದು. ಹುಟ್ಟಿಸಿದ ಅಪ್ಪನ ಮಾತೆ ಕೇಳದೆ ಸತ್ತಿರೋಳ್ ನಾನು, ಅಂತದ್ರಲ್ಲಿ ನಿನ್ನಂತ ಹುಚ್ಚನ್ ಮಾತು ಕೇಳ್ತೀನ? ಜಾಸ್ತಿ ಮೆದುಳಿಗೆ ಕೈ ಹಾಕ್ಬೇಡ. ಈಗ ನಿನ್ಗೆ ಎಂತ ಆಗ್ಬೇಕು ಹೇಳು. ನನ್ಗೆ ಜಾನಿ ಬೇಕು. ನಿನ್ನ ದ್ವೇಷ ಇರೋದು ಜನ್ನಣ್ಣನ ತಾತನ ಹತ್ರ. ಅವರೆಲ್ಲಿದ್ದಾರೆ ಹುಡುಕೋ ಹಿಡ್ಕೋ. ಅದನ್ನು ಬಿಟ್ಟು ಜನ್ನ ಬಾಯಿನ ಹತ್ರ ಎಂತದಕ್ಕೆ ಪ್ರೀತಿ ತೋರಿಸ್ತೀಯಾ? ನನ್ಗೆ ಅವ್ರ ತಾತ ಅಂತೂ ಸಿಗ್ಲಿಲ್ಲ, ಅದಕ್ಕೆ ಇವರೇ ಬೇಕು. ಈಗ ಇದೆಲ್ಲ ಚೆನ್ನಾಗಿರೋದಿಲ್ಲ, ಇದನ್ನ ಇಲ್ಲಿಗೆ ಬಿಟ್ಟು ಹೋಗು. ನಾನ್ ಹೋಗೋದಿಲ್ಲ, ಜಾನಿ ಸಿಕ್ಕದ್ಮೇಲೆ ನಾನು ಇಲ್ಲಿಂದ ಹೋಗೋದು. ಈಗ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ, ಕೇಳದಿದ್ರೆ ಕೆಟ್ಟದಾಗಿ ನಡ್ಕೊಳ್ತೇನೆ. ಏ ಹೆಕ್ಕತ್ತೆ ಮಾನೆ, ಮಧ್ಯ ರಾತ್ರಿಯಲ್ಲಿ ಮಧ್ಯ ರಸ್ತೆಯಲ್ಲಿ ಎಂತ ಕಾಯಿ ಹುಡುಗಿಗೆ ಬಾಯಿ ಬಂದಂಗ್ ಬೈತಿದ್ದೆ? ಓ ಹೆಲ್ಮೆಟ್ ಲೆಸ್ ಇನ್ಸ್ಪೆಕ್ಟರೆ, ನೀವು ತಿಳ್ಕೊಂಡಿರುವಾಗ ಇವಳು ಹುಡುಗಿ ಅಲ್ಲ. ಮತ್ತೆಂತ ಕೋಡಂಗ್ ಏನ ಮೇಡಮ್, ನೀವೆಂತ ಹೆದರ್ಕೊಂಡ್ಬೇಡಿ, ನಿಮ್ ಜೊತೆ ನಾನಿದ್ದೆ, ಬನ್ನಿ ಪಾಪ. ರಾಕಿ ಎಲ್ ಹೊರ? ನಾನು ಇಲ್ಲಿದ್ದೀನಿ. ನೀವ್ ಅನ್ಕೊಂಡಿರೋ ಹಾಗೆ ನಾನು ಹುಡುಗಿ ಅಲ್ಲ. ಮತ್ತೆಂತ ಸೌಕೂರ್ ಮೇಳ ಕೋಡಂಗಿಯ? ಏ ಕೋಡಂಗಿ, ಪಂಕಜ ನಿನ್ನ ಆಟ ಜಾಸ್ತಿ ಆಯ್ತು. ಇನ್ನು ಮುಂದೆ ನನ್ನ ಎದುರು ನಡೆಯುವುದಿಲ್ಲ, ಇಲ್ಲಿಂದ ಹೋಗು. ಅದೇಗ್ ನಡೆಯಲ್ಲ ಅಂತ ನಾನು ನೋಡ್ತೀನಿ. ನನ್ನ ಆಟನ ನಿಮ್ಮಪ್ಪ ಬಂದ್ರು ನಿಲ್ಸೋದಕ್ಕಾಗಲ್ಲ. ಐ ಲೈಕ್ ಇಟ್. ಈಗ ನಾನು ಮೂರು ಎಣಿಸ್ತೇನೆ, ಬೇಡ ಒಂದೇ ಎಣಿಸ್ತೇನೆ. ನೀನು ಮಾಯ ಆಗದಿದ್ರೆ ನನ್ನ ಮಂತ್ರ ಶಕ್ತಿಯಿಂದ ನಿನ್ನನ್ನು ಪುಣ್ಯ ಮಾಡಿಬಿಡ್ತೇನೆ. ಒಂದು ಐ ಲೈಕ್ ಇಟ್. Sorry, I am very sorry. ರಾಕಿ ರೇವರು ಯಾಕೆ ಲೇಟು? ನಾವೆಲ್ಲ ಎಷ್ಟೊತ್ತಿಂದ ವೇಟ್ ಮಾಡ್ತಿದೀವಿ. ಮಧುರ ಬಾಬಿ, ರಾತ್ರಿ ಕುಲೇಟಿ ಮಾತನಾಡಿ ಮಲಗುವಾಗ ಲೇಟ್ ಆಯ್ತು, ಅದಕ್ಕೆ ಲೇಟ್ ಆಗಿ ಬಂದೆ. ದಯ್ಯನ್ನೇನೆ ಉಂಟು ರಿಂಗ್ ಮಾಸ್ಟ್ರೆ? ಆ ದೆವ್ವದ ಆಸೆ ಕಂಡಾ ಬಟ್ಟೆ ಉಂಟಪ್ಪ. ಆ ದೆವ್ವಕ್ಕೆ ನಮ್ಮ ಜಾನಿ ಬಾಯನ್ನ ಮದುವೆ ಆಗ್ಬೇಕಂತೆ. ಅದಾದ ನಂತರ ಅವರೊಟ್ಟಿಗೆ ಫಸ್ಟ್ ನೈಟ್ ಆಗ್ಬೇಕಂತೆ. ಫಸ್ಟ್ ನೈಟ್ ಅಲ್ಲಿ ಆ ಕುಲೆ ಒಂದು ಲೋಟೆ ಹಾಲನ್ನು ತಂದು ಕೊಟ್ಟಾಗ ಜಾಣಿಬಾಯಿ ಹಾಲನ್ನು ಗತ ಗತ ಕುಡಿಬೇಕಂತೆ. ಆಮೇಲೆ ಆ ದೆವ್ವ ಅವರ ರಕ್ತದ ರುಚಿ ನೋಡಿ ವಾಪಸ್ ಹೋಗ್ತದಂತೆ. ಅಮ್ಮೆ ಪುಟ್ಮಲಿ, ಮಲ್ಕೊಂಡಾಗ ಯಾನ್ ಪಸಂದ ಕಾಣಿಸ್ತದೆ ಅಮ್ಮೆ? ಶಾನೆ ಪಸಂದ ಕಾಣಿಸ್ತದೆ ಕಂಬುಡು. ನಿನ್ನ ಕೂದಲು, ನವಲು ಗರಿ, ಕೆನ್ನ, ಟಮಟ ಹಣ್ಣು, ಒಟ್ಟಲ್ಲಿ ಹೇಳಬೇಕು ಅಂದ್ರೆ ನೀನು ದಂತದ ಗೊಂಬ. ಅಮ್ಮೆ ಪುಟ್ಮಲಿ,
ಕೊಂತಾಗಮ್ಮೆ ನೀನು ಅಂದನ ಹೊಗಳ್ಬೇಕು. ನೀನು ಅಂದಕ್ಕೆ ಕೊಂದೆ ಬೂಸ್ನಕ್ಕಮ್ಮೆ ಪುಟ್ಮಲಿ ಕಾಗ್ಯಮ್ಮ ಆಮೇಲೆ ಪುಟ್ಮಲಿ ಗೌಡ್ರೆ ನಿಮ್ಗೇನ್ ಒತ್ತು ಗೊತ್ತು ಇಲ್ವೇನ್ರಿ? ಯಾಕ್ರಿ ಇಷ್ಟೊತ್ತಲ್ಲಿ ಒಂದ್ ಗಂಟೆ ಆಡಿಸ್ತಿದ್ರಾ? ನಿಮ್ಗ ಅಂದ್ರೆ ಕಲ್ಟಿವೇಟರ್ಗೂ ತೈಯ ಓಡಿಸೋ ವಿದ್ಯೆ ಗೊತ್ತದೆ, ನಮಗೂ ಶಾನೆ ಎದುರಿಕೆ ಆಗ್ಬಿಟ್ಟದೆ. ಅದಕ್ಕೆ ಎಲ್ಲ ಒಂದು ಅಟ್ಟಿ ಒಳಕ್ ಮನಿ ಕಾಣಬಹುದು. ಗೌಡ್ರೆ ರೀ ಗೌಡ್ರೆ ಗೌಡ್ರೆ ಕಣ್ಣಪ್ಪನವ್ರೆ ನಿದ್ದೆ ಬರ್ತಾ ಇಲ್ವಾ? ಈ ಭಯದಲ್ಲಿ ನಿದ್ದೆ ಎಲ್ಲಿಂದ ಬರುತ್ತೆ ಕೊಡ್ರೆ? ಕುಡಿದಿರೋ ನೀರೇ ಆಚೆಗ್ ಬರ್ತಿಲ್ಲ. ಬಂದ್ರೆ ತಡಕ ಮನೆ ಕಲಿ ಒತ್ತು ಮುಡಿದ ಮೇಲೆ ಮುಗಿಸ್ಕೊಂಡ್ರೆ ಆಯ್ತು. ನಿಜ ಹೇಳ್ಬೇಕು ಬಂದು ನಿಮ್ಗಿಂತ ಜಾಸ್ತಿ ಭಯ ನನಗಾಯ್ತಾ ಇದೆ. ಭಯ ಆಗುತ್ತೆ ಅನ್ನೋರು ನೀವೇ ದೇವ್ ತರ ಗೊರಕೆ ಹೊಡಿತಿದ್ರ? ಸುಮ್ಮನೆ ಮನೆ ಕಳಿ ನೋಡ್ರೆ. ಭಯಕ್ಕೆ ಕನ್ಫ್ಯೂಸ್ ಆಗಿರ್ಬೇಕು. ಒಂದ್ ನಿಮಿಷ ನಾನು ಎಣಿಸ್ಬಿಡ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಗೌಡ್ರೆ ನಾವಿರೋದು ಮೂರು ಜನ, ಆರ್ ಕಾಲ್ ಇರ್ಬೇಕು. ಇಲ್ಲಿ ಎಂಟು ಕಾಲ್ ಬರ್ತಿದ್ದಾವೆ.
ಹಳೆ ಫ್ಲೋರ್ ನೀವು ಗಾಬ್ರಿ ತಪ್ಪಾಗ ಲೆಕ್ಕ ಮಾಡಿಬಿಟ್ಟಿರ್ಬೇಕು. ಇದನ್ನ ಲೆಕ್ಕ ಹಾಕ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಅಣ್ಣ ಎಫ್ಲೋರ ನೀವು ಹೇಳ್ದದ್ದು ದಿಟಾನಿ. ನಾನು ಅದನ್ನ ರೀ ಹೇಳಿದ್ದು. ನೀವೇನೋ ಚಡ್ಡಿ ಬನ್ನಿನ ವ್ಯವಹಾರದಲ್ಲಿ ತುಂಬಾ ಬ್ರಿಲಿಯಂಟ್ ಅನ್ಕೊಂಡೆ. ನೀವು ನೋಡಿದ್ರೆ ವೇಸ್ಟ್ ಪಡಿ ಅಂತ ಇವಾಗ ಗೊತ್ತಾಗ್ತಿದೆ. ನೋಡಿ ಇಂಥ ಟೈಮ್ಲು ಕಿಂಡಲ್ ಮಾಡ್ಬೇಕಾ? ನೀವು ಹಂಗೆ ಮಾಡಿದ್ರೆ ಹೊಟ್ಟೋಗಿರೋ ಪಂಕಜನ್ನ ಪುನಃ ಕರೆಸಿ ಫಸ್ಟ್ ನೈಟ್ ಮಾಡಿಸ್ಬಿಡ್ತೀನಿ. ನಿಮ್ಮ ಕೈ ಮುಗಿತೀನಿ, ಅವಳನ್ನ ಮಾತ್ರ ಕರಿಬಿಡಿ. ಅಲ್ಲ ನೋಡ್ರೆ ಎಕ್ಸ್ಟ್ರಾ ಕಾಲ್ಗಳ್ಯಾರ್ದು ಯಾಕಿರ ಈ ನಮ್ಮನ್ನು ಹೆದರ್ಸೋಕೆ ಈ ಥರ ಪ್ಲಾನ್ ಮಾಡಿದ್ದಾನೆ ಅನ್ಸುತ್ತೆ. ನಾವು ಹೆದರಬಾರ್ದು ಕೊಡ್ರೆ. ಹ್ಞೂ ನೋಡ್ರೆ, ದೊಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲಿಲ್ಲ, ಇದ್ದ ಈಕೆ ಎದ್ರಂಗಾಗ್ಬಿಟ್ಟದೆ. ಹೋಗ್ಲಿ ಬಿಡಿ, ನಿಮ್ಮ ಮೊದಲನೇ ಕಾಲು ಯಾವುದು ಅಂತ ತೋರಿಸಿ. ಇನ್ನೊಂದು ಕಾಲು, ಎರಡನೇ ಕಾಲು ಅಲ್ಲೇ ತೋಳ್ತಾ ಇದ. ಅಣ್ಣ ಎಪ್ಲೋರ ನಿಮ್ಮ ಮೊದಲನೇ ಕಾಲು ತೋರಿಸಿ. ಏನಾಯ್ತು ಬಾಬಣ್ಣ, ಯಾಕಂಗ ಹರ್ಚ್ಕೊಂಡಿರಿ? ಅಮ್ಮ ಪುಟ್ ಮರಿ ಆ ಕಾಲ್ತು ನೋಡಮ್ಮ. ಚಂದನವ್ರೇ, ಸಾಯೋರ್ಗೆ ಒಂದೇ ಒಂದು ಉಲ್ಕಡ್ಡಿ ಸಿಕ್ಕಿದ್ರು ಬದುಕಬಿಡ್ತಾರಂತ ನಮ್ ಪಾಲ್ಗೆ ರಾಕಿ ರೈಯವ್ರೆ ಉಲ್ಕಡ್ಡಿ ಅನ್ಕೊಂಡ್ರೆ ಅವ್ರ ಮೈ ಮೇಲೆ ದಯ್ಯ ಬಂದು ಅವ್ರನ್ನ ನಮ್ ಪಾಲ್ಗೆ ಸ್ಕಾಚ್ ಬಾಕ್ಸ್ ಆಗ್ಬಿಟ್ಟವ್ರೆ. ಸ್ಕಾಚ್ ಬಾಕ್ಸ್ ಅಲ್ಲ, ಮ್ಯಾಚ್ ಬಾಕ್ಸ್. ಆಮೇ ಪುಟ್ಮಲಿ, ಒತ್ತಲ್ದೊತ್ತಲ್ಲಿ ನೀನ್ ಇಂಗ್ಲಿಷ್ ಕರೆಕ್ಷನ್ ಬೇಕಮ್ಮೆ. ಆ ದಯ್ಯ ಬೇರೆ, ಇಂಗ್ಲಿಷ್ ಸಿನಿಮಾದಲ್ಲಿ ಬಂದಂಗೆ ಬರ್ತದೆ ಒಯ್ತದೆ. ನಮ್ದು ಒಂಥರ ದೈದು ಪಾಡ ಆಗ್ಬಿಟ್ಟದೆ ಕಂಬುಡಿ. ಜಾನಿ, ರಾಕಿರೋರ್ ಮೇಲೆನೆ ದೆವ್ವ ಬಂದ್ಬಿಟ್ಟಿದೆ, ಈಗ ನಮ್ನೆಲ್ಲ ಕಾಪಾಡೋರು ಯಾರು? ನನಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಮ್ ತಾತ ಮಾಡಿದ ಕೆಲ್ಸಕ್ಕೆ ನಾವೆಲ್ಲ ಕಷ್ಟ ಅನ್ಭವಿಸೋಕಾಗಿದೆ. ಜೊತೆಗೆ ಪಾಪ ಇವರು ಕಷ್ಟ ಅನ್ಭವಿಸ್ತಿದ್ದಾರೆ. ನನ್ನಿಂದ ಯಾರು ತೊಂದ್ರೆ ಅನ್ಭವಿಸೋದ್ ಬೇಡ. ಆ ರಾಕಿರೋ ಹೇಳ್ದಾಗ ನಾನು ಆ ದೆವ್ವನೇ ಮದ್ವೆ ಆಗ್ಬಿಡ್ತೀನಿ. ಮೊದ್ಲ ಕೆಲಸ ಮಾಡಿ ನೋಡ್ರೆ, ದೇವತೆ ಅಂತ ಮಧುರ ಅವ್ರನ್ನ ಮದ್ವೆ ಆಗಿರ್ಬೇಕಾರೆ ಆ ದಯ್ಯನ ಯಾಕೆ ಮದ್ವೆ ಅದಾರಿ? ನಿಮ್ ಜೊತೆಗ ನಾವಮ್ಮಿ ಎದ್ರಕೋಬೇಡಿ, ನಾವೆಲ್ಲ ಸೇರ್ಕೊಂಡು ದಯ್ಯನ ಎದುರ್ಸವ್. ನಮ್ ಜೊತೆಗ ಆ ದೇವ್ರ ಅವನೇ. ಗೌಡ್ರೆ, ನಿಮ್ ಮಾತ್ ಕೇಳಿ ಸ್ವಲ್ಪ ಖುಷಿ ಆಯ್ತು. ನಿಮಗ್ ಖುಷಿ ಆಗ್ಲಿ ಅಂತ ಆ ಮಾತು ಹೇಳ್ದದು. ಏನಂದ್ರೆ ನಿಮಗ್ ಖುಷಿ ಆದ್ರೆ ಅಣ್ಣಪ್ಪನವ್ರಿಗೂ ಖುಷಿ ಆಯ್ತದ ಎಂದಿ. ಬಾಬಣ್ಣ, ನೀವು ಸಾಲೆ ಒಳ್ಳೆಯವರು. ಈ ಬುದ್ಧಿ ನಮ್ ಡಾಡು ಬಂದಾಗ ಇದ್ದಿದ್ರೆ ಅವರು ನಿಮ್ಮನ್ನ ಕ್ಷಮಿಸಿ ಅಳಿಯ ಅಂತ ಒಪ್ಕೊಂಡು ಊರಲ್ಲಿರೋ ಹೊಲ ಗದ್ದೆನ ನಿಮ್ಮ ಹೆಸರು ಬರ್ಕೊಟ್ಬಿಟ್ಟಿರೋರು. ನಿಮ್ಮಪ್ಪ ಕೂಡ ಹೊಲ ಗದ್ದೆನೆಲ್ಲ ತಗೊಂಡ್ ನಾಳೆಯಿಂದ ನೇಗ್ಲು ಹುಡ್ಕೊಂಡು ಉಳಕ್ ಹೋಗ್ಬೇಕಾಯ್ತಮ್ಮ. ಪಟೇಟವ, ನಿಮ್ಗೆ ಏನಿಲ್ಲ, ಬಂದಿರೋ ದೊಡ್ಡ ರೋಗ. ಹಿರಿಯರು ಬಂದ್ರೆ ನೋಡಿ ಖುಷಿ ಪಡೋದು ನೋಡಿದೀನಿ, ನೀವು ನೋಡಿದ್ರೆ ದಯ್ಯ ನೋಡಿದವ್ರಂಗ ಹರ್ಚ್ಕೊಂಡಿರಿ. ಲೋ ದನಕಯ್ಯನೇ, ನಿನಗಾದ್ರು ಮರುವದೆ ಬೇಡವೇನ್ಲ, ನನ್ನ ನೋಡಿ ನೀನು ಹರ್ಚ್ಕೊಂಡಿಯ. ಅದು ನಿನ್ನ ದಯ್ಯ ಅನ್ಕೊಂಬಿಟ್ಟಿ. ಎತ್ತ ಒಂದೇ ದಯ್ಯ ಅಂತೀಯಲ್ಲ. ಅದೇವ ತಪ್ಪು ತಿಳ್ಕೊಬಿಡಿ, ಚಂದನ ರೊಟ್ಟಿಗೆ ಒಂದ್ ದಯ್ಯ ಬಂದ್ ಸೇರ್ಕೊಂಡ್ಬಿಟ್ಟದೆ. ಅದಕ್ಕೆ ಎದ್ರಕ ಬರ್ತಾ ಇದ್ವಾ ಆ ಗಾಬ್ರಿ ಬಾಬಣ್ಣ ಏನೇನೋ ಮಾತಾಡ್ಬಿಟ್ಟವ್ರೆ. ಅಯ್ಯ, ನಾ ನೋಡ್ದೆ ಇರೋ ದಯ್ಯನವ ನೀನು, ನಾನೇ ನೋಡ್ಕೊಂಡ್ ಬರ್ತೀನಿ. ಪ್ಲೀಸ್ ನೀವು ಒಳಗ್ ಹೋಗ್ಬೇಡಿ.
ನೋಡವ್ವ, ನಾವೇನಾದ್ರೂ ಅದನ್ನ ನೋಡಿ ಎದುರ್ಕೊಂಡ್ರೆ ಅದು ನಮ್ಮನ್ನ ಎದುರಿಸುತ್ತೆ. ಅದೇ ನಾವೇ ಅದನ್ನ ಹೆದರ್ಸಿದ್ರೆ ಗೋರಿ ಒಳಕ್ಕೆ ಹೋಗಿ ಮಲ್ಕೊಳ್ಳುತ್ತೆ. ನಾನ್ ನೋಡ್ಕೊಂಡ್ ಬರ್ತೀನಿ. ಎದ್ರಕ ಬೇಡ ಕಮ್ಮೆ ದಿತೆಯವಳ್ಳ, ಆ ದಯ್ಯಕ್ಕಿಂತ ನಮ್ಮವ್ವೇ ಡೇಂಜರು. ನಮ್ಮವ್ವ ಹೋಗಿ ದಯ್ಯನ ಹಿಡ್ಕತ್ತಳ ಹೊರ್ತು ಆ ದಯ್ಯ ಬಂದು ನಮ್ಮವ್ನ ಹಿಡ್ಕೊಳಲ್ಲ. ಐ ಲೈಕ್ ಇಟ್, ಐ ಲೈಕ್ ಇಟ್ ಅಂತವನ ಅಡ ಕಲ್ತು ಬಿಟ್ರು ದಯ್ಯ ಬಿಟ್ಟೋಯ್ತಡ. ಅಡ ಒಳಕ ನಮ್ಮವ್ ಬಂದ ನೋಡ್ದೆ. ಅವ್ರು ಯಾಕ ಮಾರ ಒಳಗೆ ಬಂದದ್ದು? ಅಜ್ಜವ್ವ ಯಾಕ ಹಂಗೆ ನಿಂತ್ಕೊಂಡ್ಬಿಟ್ರಿ? ಆ ದಯ್ಯನ ಓಡಿಸಿದ್ರಿಯ? ನೀ ನಮ್ಮನ್ನೇ ಆಡಿಬಿಟ್ರೆ ನಾವೆಲ್ಲ ಹೆದರ್ತೇವೆ ಅಂತ ನೆನೆಸಿದ್ಯಾ? ನೋಡ ನೋಡ ನಿನ್ನನ್ನು ನಿನ್ನ ಪ್ರಿಯತಮನನ್ನು ಹೇಗೆ ಕತ್ತಿ ಹಾಕಿದ್ದೇನೆ ಅಂತ. ಲೇ ತಯ್ಯ, ಸಾನೆ ಆಟ ಆಡ್ತಿದ್ದೆ, ಮರುವಾದಿಯಾಗಿ ಆ ನಾಲಾಯ್ತನ್ನು ಬಿಟ್ಟು ಹೊಂಟೋಯ್ತಾ ಇರು. ನೋಡವ್ವ ಹೆಂಗ್ ಬೈತಾಳೆ. ದಯವ್ವ ನಮ್ ಅತ್ತೆಯವ್ಗೆ ಏನು ಅನ್ಬೇಡ, ಅವ್ರು ಸಾನೆ ಒಳ್ಳೆಯವ್ರು. ನೋಡು ಪಂಕಜ, ಇವ್ರು ನನ್ ಗಂಡ, ನಾನ್ ಇವ್ರನ್ನ ಯಾರಿಗೂ ಬಿಟ್ಕೊಡಲ್ಲ. ದಯಾ ನೋಡು, ನನಗ್ ಬೇಕಾದ್ರೆ ಬೈಕ, ಆದ್ರೆ ಮೊದಲು ಅವ್ರು ಸಾನೆ ಒಳ್ಳೆಯವ್ರು, ಅವ್ರು ಬೈಬೇಡ. ಪರವಾಗಿಲ್ಲ ಆ ದಯ್ಯ, ಇದೊಂದು ವಿಷಯದಲ್ಲಿ ನಿಯತಾಗದೆ. ಮೇಘನಾಥಿ ವಿದ್ಯುತ್ ಗೋತಾಕಿ ಸೈಕಲ್ ಮೇಲೆ ಕೊಂಬೆ ಪುಸ್ತಕದಲ್ಲಿರುವ ಎಲ್ಲ ಮಂತ್ರವನ್ನು ಪಠಿಸಿದವರು ಈ ಕುಲೆ ಬಿಟ್ಟು ಹೋಗ್ತಿಲ್ಲಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಮಂಡೆ ಹೆಚ್ಚಾಗ್ತಾ ಉಂಟು.
ಒಂದು ಕ್ವಾರ್ಟರ್ ಟ್ರೈ ಹಾಕ್ಬೇಕಂತ ಅನಿಸ್ತದೆ. ಐ ಲೈಕ್ ಇಟ್. ಪುಟ್ರಂಗಿ ಕುಡಿತೀಯಲ್ಲ ಕುದುರೆ, ಇರ ನಮ್ಮ ಪ್ರೇತಾನಂದ ಸ್ವಾಮಿಗಳು ನಿನ್ನಂತ ಕುಲೆಗಳನ್ನ ಓಡಿಸ್ಲಿಕ್ಕೆ ತಯಾರು ಮಾಡಿರುವ ತೀರ್ಥ. ಇದನ್ನು ಕುಡಿದ್ರೆ ನೀನು ಸುಟ್ಟು ಭಸ್ಮ ಆಗಿಬಿಡ್ತೀಯ. ನಾನು ಕೊಟ್ಟ ತೀರ್ಥವನ್ನು ಕುಡಿದ ಪಂಕಜನ ಕುಲೆ ಇವರನ್ನು ಬಿಟ್ಟು ಪುಡ್ಚೋಯ್ತು.